bring special greetings from End Time Prophetic Ministries, Coimbatore. ಅಂತ್ಯಕಾಲ ಪ್ರವಾದನ ಸೇವೆ ಕೊಯಮತ್ತೂರಿನ ಮೂಲಕವಾಗಿ ನಿಮಗೆಲ್ಲರಿಗೂ ನಾನು ದೇವರ ನಾಮದಲ್ಲಿ ವಂದನೆಯನ್ನು ಸಲ್ಲಿಸುತ್ತಾ ಇದ್ದೇನೆ. It's my great joy to come and share with you what the Lord has spoken in my life. ನನ್ನ ಜೀವಿತದಲ್ಲಿ ದೇವರು ಮಾತನಾಡಿದಂಥ ಸತ್ಯವೇದದ ಅಂಶಗಳನ್ನು ನಿಮ್ಮ ಸಂಗಡ ಹಂಚಿಕೊಳ್ಳಲು ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. Hallelujah. Hallelujah. Thank you, Jesus. ವಂದನೆಗಳು ಯೇಸುವೇ. Thank you, Holy Spirit. ವಂದನೆಗಳು ಪವಿತ್ರಾತ್ಮನೇ. Jeremiah chapter 31 verse 1. ಯೆರೆಮೀಯನ ಪ್ರವಾದನೆ ಗ್ರಂಥ 31ನೇ ಅಧ್ಯಾಯ 1ನೇ ವಾಕ್ಯ ಹೇಳ್ತದೆ. At the same time says the Lord, I will be the God of all the families of Israel, and they shall be my people. ಯೆಹೋವನು ಇಂತೆನ್ನುತ್ತಾನೆ, ಆ ಕಾಲದಲ್ಲಿ ನಾನು ಇಸ್ರಾಯೇಲಿನ ಸಕಲ ಗೋತ್ರಗಳವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು. ಇದು ಯೆಹೋವನ ನುಡಿ. Hallelujah. Hallelujah. He says the God of Israel, he says I am the God of all the families. ಇಲ್ಲಿ ಇಸ್ರಾಯೇಲಿನ ದೇವರಾದ ನಾನು ಎಲ್ಲ ಕುಟುಂಬಗಳಿಗೆ ದೇವರಾಗಿರ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾನೆ. All the families in this world, he says I am the God of all the families. ಈ ಲೋಕದಲ್ಲಿರುವ ಎಲ್ಲ ಕುಟುಂಬಗಳಿಗೂ ನಾನೇ ದೇವರು ಎಂಬುದಾಗಿ ದೇವರು ಇಲ್ಲಿ ಹೇಳ್ತಾ ಇದ್ದಾನೆ. And it says in Genesis chapter 1 verse 28, ಆದಿಕಾಂಡ 1ನೇ ಅಧ್ಯಾಯ 28ನೇ ವಾಕ್ಯದಲ್ಲಿ ವಾಕ್ಯವು ಹೇಳ್ತದೆ, then God blessed them, and God said to them, be fruitful and multiply, fill the earth and subdue it. ಇದಲ್ಲದೆ ದೇವರು ಅವರನ್ನು ಆಶೀರ್ವದಿಸಿ, ನೀವು ಬಹು ಸಂತಾನವುಳ್ಳವರಾಗಿ ಹೆಚ್ಚಿರಿ, ಭೂಮಿಯಲ್ಲಿ ತುಂಬಿಕೊಂಡು ಅದನ್ನು ವಶ ಮಾಡಿಕೊಳ್ಳಿರಿ. God told, be fruitful. ದೇವರು ಹೇಳಿದ್ದಾನೆ, ನೀವು ಬಹು ಸಂತಾನವುಳ್ಳವರಾಗ್ರಿ, multiply, ನೀವು ಅಧಿಕವಾಗಿ ಹೆಚ್ಚಿರಿ, and have dominion over it. ಲೋಕದ ಮೇಲೆ ಆಳ್ವಿಕೆ ಮಾಡಿರಿ, ದೊರೆತನ ಮಾಡಿರಿ. God loves the families ದೇವರು ಕುಟುಂಬವನ್ನು ಪ್ರೀತಿಸುತ್ತಾನೆ. because he instituted marriage in the very beginning. ಯಾಕಂದ್ರೆ ಆರಂಭದಲ್ಲೇ ಆತನೇ ಮದುವೆಯನ್ನ ಆರಂಭಿಸಿದವನು. He told to Adam, it is not good for you to be alone. ಆದಾಮನಿಗೆ ದೇವರು ಹೇಳಿದನು, ಮನುಷ್ಯನು ಮಾನವನು ಏಕಾಂಗಿಯಾಗಿರುವುದು ಒಳ್ಳೆಯದಲ್ಲ. And he made Eve. ಅದಕ್ಕಾಗಿ ಅವಳನ್ನು ಸೃಷ್ಟಿಸಿದನು. And Adam and Eve, they came and God instituted marriage. ಆದಾಮ ಅವಳು ಒಂದಾದರು, ಇದರ ಮೂಲಕ ದೇವರು ಮದುವೆಯನ್ನು ಆರಂಭಿಸಿದನು. And today he is saying that, and he told them, be fruitful, multiply and have dominion over it. ಈಗ ದೇವರು ಹೇಳಿದ್ದಾನೆ, ನೀವು ಬಹು ಸಂತಾನವುಳ್ಳವರಾಗಿ ಹೆಚ್ಚಿ ಲೋಕದ ಮೇಲೆ ದೊರೆತನ ಮಾಡಿರಿ ಎಂಬುದಾಗಿ. In today's world, ಇಂದಿನ ಲೋಕದಲ್ಲಿ if we see the current statistics, ಇಂದಿನ ನಾವು ಒಂದು ಪರಿಸ್ಥಿತಿಯನ್ನ ಲೆಕ್ಕಾಚಾರವನ್ನು ನೋಡುವುದಾದರೆ, so many Christian families are broken. ಅನೇಕ ಕ್ರೈಸ್ತ ಕುಟುಂಬಗಳು ಮುರಿಯಲ್ಪಡ್ತಾ ಇದೆ. So many families are disappointed. ಅನೇಕ ಕುಟುಂಬಗಳು ನಿರುತ್ಸಾಹಕ್ಕೆ ಒಳಗಾಗಿದೆ. So many families are crying. ಅನೇಕ ಕುಟುಂಬಗಳು ಅಳುತ್ತಾ ಇದೆ. So many families are longing to see the hand of God over their life. ಅನೇಕ ಕುಟುಂಬಗಳು ಅವರ ಕೌಟುಂಬಿಕ ಜೀವಿತದಲ್ಲಿ ದೇವರ ಹಸ್ತದ ಸಹಾಯಕ್ಕಾಗಿ ಎದುರು ನೋಡುತ್ತಾ ಇದೆ. They are missing the plan of God. ದೇವರ ಯೋಜನೆಯನ್ನು ಅವರು ಕಳೆದುಕೊಂಡಿದ್ದಾರೆ. They are missing the divine plan and purpose in their family life. ಅವರ ಕೌಟುಂಬಿಕ ಜೀವಿತದಲ್ಲಿ ದೈವಿಕವಾದ ಉದ್ದೇಶ ಯೋಜನೆಯನ್ನು ಕಳೆದುಕೊಂಡಿದ್ದಾರೆ. Now divorce has become very very common. ಈ ದಿನಮಾನಗಳಲ್ಲಿ ವಿವಾಹ ವಿಚ್ಛೇದನ ಸಾಮಾನ್ಯವಾಗ್ತಾ ಇದೆ. Extramarital affairs, ಅನೈತಿಕ ಸಂಬಂಧಗಳು, and all other wrong relationship and all the evil things are taking place. ಈ ರೀತಿಯೆಲ್ಲ ಕೆಟ್ಟ ಸಂಬಂಧಗಳು, ಈ ರೀತಿಯಾದ ಅನೀತಿಯ ಕಾರ್ಯಗಳು ನಡೆಯುತ್ತಾ ಇದೆ. But today God is telling, ಇಂದು ದೇವರು ಹೇಳ್ತಾ ಇದ್ದಾನೆ, I am the God of your family. ನಿಮ್ಮ ಕುಟುಂಬಕ್ಕೆ ನಾನೇ ದೇವರು. I will restore your family. ನಿನ್ನ ಕುಟುಂಬವನ್ನು ಪುನರ್ ಸ್ಥಾಪಿಸುತ್ತೇನೆ. I will bring reconciliation among your family. ನಿಮ್ಮ ಕುಟುಂಬದಲ್ಲಿ ಸಂಬಂಧವನ್ನು ಕಟ್ಟುತ್ತೇನೆ. I will repair your family. ನಿಮ್ಮ ಕುಟುಂಬವನ್ನು ಸರಿ ಮಾಡುತ್ತೇನೆ. I will rebuild your family. ನಿನ್ನ ಕುಟುಂಬವನ್ನು ತಿರುಗಿ ಕಟ್ಟುತ್ತೇನೆ. If the husband has separated with wife, ಪತ್ನಿಯಿಂದ ಪತಿಯು ದೂರವಾಗಿರುವುದಾದರೆ, or if the wife has left the husband, ಅಥವಾ ಪತ್ನಿ ಪತಿಯನ್ನು ಬಿಟ್ಟು ಹೋಗಿರುವುದಾದರೆ,
God is going to do great miracle in your family life. ನಿಮ್ಮ ದಾಂಪತ್ಯ ಜೀವಿತದಲ್ಲಿ ದೇವರು ದೊಡ್ಡ ಅದ್ಭುತವನ್ನು ಮಾಡಲಿದ್ದಾನೆ. Your broken marriage will be restored. ನಿಮ್ಮ ಮುರಿದ ಮದುವೆಯ ಜೀವಿತ ಅದು ಪುನರ್ಸ್ಥಾಪನೆಗೊಳ್ಳುತ್ತದೆ. You may be crying. ನೀವು ಅಳುತ್ತಾ ಇರಬಹುದು. You may be thinking my marriage is broken for 5 years, 10 years. ಓ ನನ್ನ ಮದುವೆಯ ಜೀವಿತ ಮುರಿದು 5 ವರ್ಷವಾಯಿತು, 10 ವರ್ಷವಾಯಿತು ಎಂಬುದಾಗಿ There is ಅಳುತ್ತಿರಬಹುದು. no peace in my family. ಓ ನನ್ನ ಕುಟುಂಬದಲ್ಲಿ ಸಮಾಧಾನವಿಲ್ಲ. There is no joy in my family. ನನ್ನ ಕೌಟುಂಬಿಕ ಜೀವಿತದಲ್ಲಿ ಆನಂದವಿಲ್ಲ. There is no happiness in my family. ನನ್ನ ಕುಟುಂಬ ಜೀವಿತದಲ್ಲಿ ಸಂತೋಷವಿಲ್ಲ. Why should I live? ಯಾಕಾಗಿ ನಾನು ಜೀವಿಸಲಿ? And you are crying. ನೀವು ಈ ರೀತಿಯಾಗಿ ಅಳುತ್ತಿರಬಹುದು. And you are so depressed. ನೀವು ಬಹಳ ಒತ್ತಡಕ್ಕೆ ಕುಗ್ಗಿ So much ಹೋಗಿರಬಹುದು. worried. ಚಿಂತೆಯಿಂದ ತುಂಬಿರಬಹುದು. And you may be going through that loneliness, ಏಕಾಂಗಿತನದಲ್ಲಿ ನೀವು ಹಾದು ಹೋಗುತ್ತಿರಬಹುದು. that rejection, ಆ ಒಂದು ತಿರಸ್ಕಾರ ಭಾವನೆ, that pressure. ಆ ಒತ್ತಡ. And you may be thinking people are talking ill about me, ಓ ಜನರು ನನ್ನ ಬಗ್ಗೆ ಕೆಟ್ಟದು ಮಾತಾಡ್ತಿದ್ದಾರೆ, about my family life. ನನ್ನ ಕೌಟುಂಬಿಕ ಜೀವಿತದ ಬಗ್ಗೆ. But today God is telling to Adri- such broken hearted people, ಆದ್ರೆ ಇಂದು ದೇವರು ಹೇಳ್ತಾ ಇದ್ದಾನೆ, ಆ ರೀತಿ ಮುರಿಯಲ್ಪಟ್ಟ ಹೃದಯವುಳ್ಳ ಜನರಿಗೆ I am going to do a mighty miracle in your family life. ನಿಮ್ಮ ಕೌಟುಂಬಿಕ ಜೀವಿತದಲ್ಲಿ ನಾನು ಶ್ರೇಷ್ಠವಾದ ಅದ್ಭುತವನ್ನು ಮಾಡ್ತೇನೆ. I am going to intervene in your family life. ನಿನ್ನ ಕೌಟುಂಬಿಕ ಜೀವಿತದಲ್ಲಿ ನಾನು ಇಳಿದು ಬರ್ತೇನೆ. I am going to minister to you in a very special way. ವಿಶೇಷವಾದ ರೀತಿಯಲ್ಲಿ ನಾನು ಕಟ್ಟಿ ಸೇವೆ ಮಾಡ್ತೇನೆ. Especially in Karnataka, ಕರ್ನಾಟಕ ರಾಜ್ಯದಲ್ಲಿ ನೋಡುವಾಗ, in city of Bangalore. ಬೆಂಗಳೂರು ಪಟ್ಟಣದಲ್ಲಿ ನೋಡುವಾಗ, So many thousands and thousands of families are broken and they are crying. They are longing. They are asking, God, come and help my family life. ಸಾವಿರಾರು ಕುಟುಂಬಗಳು ಮುರಿಯಲ್ಪಟ್ಟು ದೇವರೇ ನನ್ನ ಕುಟುಂಬ ಜೀವಿತದಲ್ಲಿ ಇಳಿದು ಬಂದು ಸಹಾಯ ಮಾಡು ಎಂಬುದಾಗಿ ಅಳುತ್ತಿದ್ದಾರೆ. And Holy Spirit will do that miracle. ಪವಿತ್ರಾತ್ಮನು ಆ ಅದ್ಭುತವನ್ನು ಮಾಡ್ತಾನೆ. It says in Malachi chapter 2 verse 16. ಮಲಾಕಿಯನ ಪುಸ್ತಕ 2ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ ವಾಕ್ಯವು ಹೇಳ್ತದೆ, For the Lord God of Israel says, ಇಸ್ರಾಯೇಲ್ಯರ ದೇವರು ಹೇಳುತ್ತಾನೆ, He hates divorce. ಆತನು ಪತ್ನಿ ತ್ಯಾಗವನ್ನ ಆತನು ಹಾಗೆ ಮಾಡ್ತಾನೆ, ದ್ವೇಷಿಸ್ತಾನೆ. God is not at all happy, especially children of God, when they proceed for divorce. ದೇವರ ಮಕ್ಕಳು ವಿವಾಹ ವಿಚ್ಛೇದನಕ್ಕೆ ಹೋಗುವಾಗ ದೇವರು ಎಂದಿಗೂ ಸಂತೋಷ ಪಡುವುದಿಲ್ಲ. He wants families to be together. ಕುಟುಂಬಗಳು ಒಂದಾಗಿರಬೇಕೆಂಬುದಾಗಿ ದೇವರು ಎದುರು ನೋಡ್ತಾನೆ. When we are together, ನಾವು ಯಾವಾಗ ಒಂದಾಗಿರ್ತೇವೋ we will see the hand of God. ಆಗ ದೇವರ ಹಸ್ತವನ್ನು ಕಾಣುತ್ತೇವೆ. We will see the miracle working power of God over your family life. ಆಗ ನಿಮ್ಮ ಕೌಟುಂಬಿಕ ಜೀವಿತದಲ್ಲಿ ದೇವರ ಅದ್ಭುತದ ಹಸ್ತವನ್ನು ಅನುಭವಿಸ್ತೀರಾ. You will see the blessings will flow. ಆಶೀರ್ವಾದವು ತುಂಬಿ ಹರಿಯುವುದನ್ನು ಕಾಣ್ತೀರಾ. You will see one blessing after another blessing, one blessing after another blessing. ಒಂದು ಆಶೀರ್ವಾದದ ನಂತರ ಇನ್ನೊಂದು ಆಶೀರ್ವಾದ ನಿಮ್ಮನ್ನ ಹಿಂಬಾಲಿಸುತ್ತದೆ. And today there is a desperate need for the families. ಇಂದು ಕುಟುಂಬಗಳಿಗೆ ಬಹಳ ಅತ್ಯವಶ್ಯಕವಾದ ಒಂದು ಸಹಾಯ ಅಗತ್ಯವಿದೆ. And my God says, ನನ್ನ ದೇವರು ಹೇಳ್ತಿದ್ದಾನೆ, I am the God of all the families in this universe, especially to Christian brothers, sisters, or they could be serving the Lord. ಈ ಲೋಕದಲ್ಲಿರುವ ಎಲ್ಲಾ ಕುಟುಂಬಗಳಿಗೆ ನಾನೇ ದೇವರು ಎಂಬುದಾಗಿ ದೇವರು ಹೇಳ್ತಿದ್ದಾನೆ. ವಿಶೇಷವಾಗಿ ಕರ್ತನ ಸೇವೆಯನ್ನು ಮಾಡುತ್ತಿರುವ ಸೇವಕರುಗಳೇ, ನಿಮ್ಮ ಕುರಿತು ದೇವರು ಸ್ಪಷ್ಟವಾಗಿ ಹೇಳ್ತಾನೆ. He says, I will restore your family. ಆತನು ಹೇಳ್ತಾ ಇದ್ದಾನೆ, ನಾನು ನಿಮ್ಮ ಕುಟುಂಬವನ್ನು ಪುನರ್ಸ್ಥಾಪಿಸುತ್ತೇನೆ. You may be watching this program. ಈ ಒಂದು ಕಾರ್ಯಕ್ರಮವನ್ನು ನೀವು ನೋಡ್ತಿರಬಹುದು. You may be listening to this message from whichever part of Karnataka. ಕರ್ನಾಟಕದ ಯಾವುದೇ ಭಾಗದಿಂದ ನೀವು ಈ ಸಂದೇಶವನ್ನು ಕೇಳಿಸಿಕೊಳ್ಳುತ್ತಿರಬಹುದು. Holy Spirit will minister to you. ಪವಿತ್ರಾತ್ಮನು ನಿಮ್ಮನ್ನು ಸಂಧಿಸುತ್ತಾನೆ. The moment you start hearing something supernatural gonna be released. ನೀವು ಕೇಳಿಸಿಕೊಳ್ಳುತ್ತಿರುವಾಗಲೇ ಏನೋ ಒಂದು ಅಸಾಧಾರಣವಾದ ಒಂದು ಕಾರ್ಯ ನಿಮ್ಮ ಜೀವಿತದಲ್ಲಿ ನಡೆಯುತ್ತದೆ. God made us as a testimony ದೇವರು to share about our own family life. ದೇವರು ನಮ್ಮನ್ನ ನಿಮ್ಮ ಮುಂದೆ ನಮ್ಮ ಕೌಟುಂಬಿಕ ಜೀವಿತದ ಅನುಭವವನ್ನು ಹಂಚಿಕೊಳ್ಳಲು ಸಾಕ್ಷಿಯಾಗಿ ನಿಲ್ಲಿಸಿದ್ದಾನೆ. Once upon a time our own family life was going somewhere else. ಒಂದಾನೊಂದು ದಿನದಲ್ಲಿ ನಮ್ಮ ಸ್ವಂತ ದಾಂಪತ್ಯ ಜೀವಿತವೇ ಅದು ಯಾವುದೋ ದಾರಿಯಲ್ಲಿ ಹಾದು ಹೋಗುತ್ತಾ ಇತ್ತು. There was an attack of the devil. ಒಂದು ಸೈತಾನನ ಆಕ್ರಮಣ.
We went through so many family problems. ನಾವು ಅನೇಕ ಕೌಟುಂಬಿಕ ಸಮಸ್ಯೆಯಲ್ಲಿ ಹಾದು ಹೋದೆವು. I thought everything finished. ನಾನು ಯೋಚಿಸಿದೆ ಎಲ್ಲವೂ ಮುಗಿದು ಹೋಯಿತು. I thought I won't be able to continue ministry. ನಾನು ಯೋಚಿಸಿದೆ ಇನ್ನು ಮುಂದೆ ಸೇವೆ ಮಾಡಲು ಆಗುವುದಿಲ್ಲ. My testimony gone. ನನ್ನ ಸಾಕ್ಷಿ ಹೋಯಿತು. We were crying. ನಾನು ಅಳ್ತಾ ಇದ್ದೆ. We were crying. ನಾವು ಅಳ್ತಾ ಇದ್ವಿ. Me and my wife. ನಾನು ನನ್ನ ಪತ್ನಿ. And I thought, Lord, what is going to happen to our family life? ನಾನು ಯೋಚಿಸಿದೆ, ದೇವರ ಬಳಿ ಕೇಳಿದೆ, ದೇವರೇ ನನ್ನ ಕುಟುಂಬ ಜೀವಿತದಲ್ಲಿ ಏನು ನಡೆಯುತ್ತದೆ? But you know the good news, my dear brothers and sisters. ಪ್ರಿಯ ಸಹೋದರ ಸಹೋದರಿ, ಒಂದು ಶುಭ ಸಂದೇಶ, ಶುಭ ವಿಷಯ ನಿಮಗೆ ಗೊತ್ತಾ? The miracle working power of God came over our family life. ಅದ್ಭುತವನ್ನು ಮಾಡುವ ದೇವರ ಶಕ್ತಿ ನಮ್ಮ ಕೌಟುಂಬಿಕ ಜೀವಿತದಲ್ಲಿ ಇಳಿದು ಬಂದಿತ್ತು. He restored our family. ನಮ್ಮ ಕೌಟುಂಬಿಕ ಜೀವಿತವನ್ನು We ಆತನು were able ಕಟ್ಟಿದನು. to forgive each other. ನಾವು ಒಬ್ಬರಿಗೊಬ್ಬರು ಕ್ಷಮಿಸಲು ಸಮರ್ಥವುಳ್ಳವರಾದೆವು. We were able to allow that ego, that pride to go from our life. ನಮ್ಮ ಸ್ವಾರ್ಥ, ನಮ್ಮ ಹೆಮ್ಮೆ ಎಲ್ಲವೂ ನಮ್ಮಿಂದ ಹೋಗುವುದಕ್ಕಾಗಿ ಬಿಟ್ಟು ಕೊಟ್ಟೆವು. Because the King Solomon, the wisest man ever lived on this earth, says like this. ಈ ಭೂಲೋಕದಲ್ಲಿ ಯಾವೊಬ್ಬ ಜ್ಞಾನಿಗಿಂತಲೂ ಉನ್ನತನಾದ ಜ್ಞಾನಿಯಾದ ಸೊಲೊಮೋನನು ಹೀಗೆ ಹೇಳುತ್ತಾನೆ, Pride goes before destruction. ಮನುಷ್ಯನ ಬೀಳುವಿಕೆಗಿಂತ ಮೊದಲು ಹೆಮ್ಮೆ ಆತನ ಮುಂದೆ ಹೋಗ್ತದೆ. And today, because of ego, because of pride, families are just breaking. ಇಂದು ಅನೇಕರ ಸ್ವಾರ್ಥ, ಅಹಂಕಾರದ ನಿಮಿತ್ತ ಕುಟುಂಬ ಜೀವಿತವು ಮುರಿಯಲ್ಪಡುತ್ತಾ ಇದೆ. But Holy Spirit says, ಆದ್ರೆ ಪವಿತ್ರಾತ್ಮನು ಹೇಳ್ತಿದ್ದಾನೆ, if you humble, ನೀನು ನಿನ್ನನ್ನು ತಗ್ಗಿಸಿಕೊಂಡರೆ, you surrender, ನೀನು ಒಪ್ಪಿಸಿಕೊಟ್ಟರೆ, if you hear my voice, ನನ್ನ ಸ್ವರವನ್ನು ನೀನು and ಕೇಳಿಸಿಕೊಂಡರೆ, if you cry, ನೀನು ಅಳುವುದಾದರೆ, I will forgive, ನಾನು ಕ್ಷಮಿಸುತ್ತೇನೆ, and I will restore your family. ನಾನು ನಿನ್ನ ಕುಟುಂಬ ಜೀವಿತವನ್ನು I ಪುನರ್ಸ್ಥಾಪಿಸುತ್ತೇನೆ. will turn your mess into a great message for the people. ನಿನ್ನ ಒಂದು ಕಷ್ಟವಾದ ಪರಿಸ್ಥಿತಿಯನ್ನು ಮಾರ್ಪಡಿಸಿ ಅನೇಕರಿಗೆ ಆಶೀರ್ವಾದಕರವಾಗಿ ಮಾಡುತ್ತೇನೆ. And you can become a channel of blessing to thousands and thousands of families in Karnataka, beyond Karnataka. ನಿಮ್ಮ ದಾಂಪತ್ಯ ಜೀವಿತ ಕರ್ನಾಟಕದಾದ್ಯಂತ ಮಾತ್ರವಲ್ಲ, ಕರ್ನಾಟಕದ ಹೊರಗೂ ಲಕ್ಷಾಂತರ ಜನರಿಗೆ ಆಶೀರ್ವಾದಕರವಾಗಿ ಮಾರ್ಪಡುತ್ತದೆ. With men it is impossible. ಮನುಷ್ಯರಿಂದ ಇದು ಅಸಾಧ್ಯ. With my God, ಆದರೆ ನನ್ನ ದೇವರಿಂದ, Almighty God, ಸರ್ವಶಕ್ತನಾದ the ದೇವರಿಂದ, mighty one of Israel, ಇಸ್ರಾಯೇಲರ ಸರ್ವಶಕ್ತನಿಂದ all things are possible. ಆತನಿಂದ ಎಲ್ಲವೂ ಸಾಧ್ಯ. All things are possible. ಎಲ್ಲವೂ He ಸಾಧ್ಯ. has great plans to prosper us. ನಮ್ಮನ್ನು ಸಮೃದ್ಧಿಗೊಳಿಸಲು ಆತನ ಕೈಯಲ್ಲಿ ದೊಡ್ಡ ಯೋಜನೆ ಇದೆ. Ephesians 4:27. ಎಫೆಸದವರಿಗೆ ಬರೆದ ಪುಸ್ತಕ 4ನೇ ಅಧ್ಯಾಯ 27ನೇ ವಾಕ್ಯ ಹೇಳ್ತದೆ, It says, don't give room to the devil. ಸೈತಾನನಿಗೆ ಅವಕಾಶ ಮಾಡಿ ಕೊಡಬೇಡ್ರಿ. Sometimes knowingly or unknowingly we give room to the devil. ನಾವು ತಿಳಿದೋ ಕೆಲವು ಬಾರಿ ಸೈತಾನನಿಗೆ ಅವಕಾಶ ಮಾಡಿ ಕೊಡುತ್ತೇವೆ. And because of that, ಅದರ ನಿಮಿತ್ತವಾಗಿ sometimes family problem arises. ದಾಂಪತ್ಯ ಜೀವಿತದಲ್ಲಿ ಕೌಟುಂಬಿಕ ಸಮಸ್ಯೆಗಳು ಬರುತ್ತವೆ. The Lord says, Ephesians 4:27, don't give room to the devil. ಎಫೆಸದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 27ನೇ ವಾಕ್ಯ ಹೇಳ್ತದೆ, ಸೈತಾನನಿಗೆ ಅವಕಾಶ ಕೊಡಬೇಡಿರಿ. Maybe through doubt, or maybe through other negative thoughts, or maybe different way, you give that place to the devil and he takes that hold in your family life, and that's how your family life starts going somewhere else. ಸಂಶಯದ ನಿಮಿತ್ತವೋ, ನಕಾರಾತ್ಮಕವಾದ ಯೋಚನೆ ನಿಮಿತ್ತವೋ ಈ ರೀತಿಯಾಗಿ ಯಾವುದಾದ್ರೂ ಸೈತಾನನಿಗೆ ಅವಕಾಶ ಮಾಡಿಕೊಡುವಾಗ ನಿಮ್ಮ ಕೌಟುಂಬಿಕ ಜೀವಿತವದು ದಾರಿ ತಪ್ಪುತ್ತದೆ. Wherever you are, ನೀವು ಎಲ್ಲೇ ಇದ್ದರೂ, my dear brothers and sisters and all the viewers, those who are watching, ನನ್ನ ಪ್ರಿಯ ಸಹೋದರ ಸಹೋದರಿ, ನಮ್ಮನ್ನು ವೀಕ್ಷಿಸುತ್ತಿರುವ ಎಲ್ಲಾ ಪ್ರಿಯರೇ, if you are going through such hard time in your life, ನಿಮ್ಮ ಜೀವಿತದಲ್ಲಿ ಇಂಥ ಕಠಿಣವಾದ and ಸ್ಥಿತಿಯಲ್ಲಿ nobody is ನೀವು ಹಾದು able to ಹೋಗುತ್ತಿರುವುದಾದರೆ, understand your problem, ನಿಮ್ಮ ಸಮಸ್ಯೆಯನ್ನು ಕೇಳಿಸಿಕೊಳ್ಳಲು ಯಾರು ಇಲ್ಲದೆ ಇರುವುದಾದರೆ, everybody is talking ill about you, bad about you, ನಿಮ್ಮ ಬಗ್ಗೆ ಎಲ್ಲರೂ ಕೆಟ್ಟ ಮಾತುಗಳನ್ನು ಆಡುತ್ತಿರುವುದಾದರೆ, maybe your own brother, sister, or your in-laws, and so much of big chaos going on, ನಿಮ್ಮ ಸಹೋದರ ಸಹೋದರಿ, ನಿಮ್ಮ ಕುಟುಂಬಸ್ಥರ ನಡುವೆ ಬಹಳ ದೊಡ್ಡ ಗೊಂದಲ and that pain you are not able to bear,
ಆ ಒಂದು ನೋವನ್ನು ನೀವು ತಾಳಿಕೊಳ್ಳಲು ಆಗದಿರುವುದಾದ್ರೆ, you may be having a sleepless nights, ನೀವು ನಿದ್ರೆ ಇಲ್ಲದ ರಾತ್ರಿ ಅನುಭವದಲ್ಲಿರುವುದಾದ್ರೆ, maybe mentally sick, ನೀವು ಮಾನಸಿಕವಾಗಿ maybe you might ಅನಾರೋಗ್ಯದಲ್ಲಿರುವುದಾದ್ರೆ, have lost your health, ನಿಮ್ಮ ಆರೋಗ್ಯವನ್ನು ಕಳೆದುಕೊಂಡಿರುವುದಾದರೆ, even you might have lost your relationship with God, ದೇವರೊಂದಿಗೆ ಸಂಬಂಧವನ್ನು ನೀವು ಕಳೆದುಕೊಂಡಿರುವುದಾದರೆ, and you are completely in the broken situation. ಪರಿಪೂರ್ಣವಾಗಿ ಮುರಿಯಲ್ಪಟ್ಟವರಾಗಿರುವುದಾದ್ರೆ, I tell you, for the glory of God, ದೇವರ ಮಹಿಮೆಗಾಗಿ ನಾನು ಇಂದು ಹೇಳ್ತೇನೆ, this message will turn a great miracle in your family. ಈ ಒಂದು ಸಂದೇಶ ನಿಮ್ಮ ಕೌಟುಂಬಿಕ ಜೀವಿತದಲ್ಲಿ ಒಂದು ದೊಡ್ಡ ಅದ್ಭುತವಾಗಿ It will ಮಾರ್ಪಡುತ್ತದೆ. turn as a miracle in your family life. ನಿಮ್ಮ ಕೌಟುಂಬಿಕ ಜೀವಿತದಲ್ಲಿ ಇದು You ಅದ್ಭುತವಾಗುತ್ತದೆ. will see the gentle breeze of Holy Spirit will come over you. ಪವಿತ್ರಾತ್ಮನ ಒಂದು ಆ ಗಾಳಿ ನಿಮ್ಮ ಜೀವಿತದಲ್ಲಿ ಅದು ಬೀಸುತ್ತದೆ. You will see the hand of God coming over you. ದೇವರ ಹಸ್ತ ನಿಮ್ಮ ಮೇಲೆ ಇಳಿದು ಬರುತ್ತದೆ. You will see the power of God coming over you. ದೇವರ ಶಕ್ತಿ ನಿಮ್ಮ ಮೇಲೆ ಇಳಿದು ಬರುತ್ತದೆ. And whatever separated you, ನಿಮ್ಮನ್ನ ಯಾವುದೇ ಸಂಗತಿ ಪ್ರತ್ಯೇಕಿಸಿದ್ದರು, maybe through the negative seed sown by the devil, ಸೈತಾನನು ಬಿತ್ತಿದ ನಕಾರಾತ್ಮಕವಾದ ಬೀಜ, or maybe some people, ಅಥವಾ ಜನರು, God will bring both of you together. ಆದರೆ ದೇವರು ನಿಮ್ಮಿಬ್ಬರನ್ನ ಒಂದು ಮಾಡ್ತಿದ್ದಾನೆ. And it will be a great breakthrough in your marriage, in your family life. ನಿಮ್ಮ ಮದುವೆಯ ಜೀವಿತದಲ್ಲಿ, ನಿಮ್ಮ ಕುಟುಂಬ ಜೀವಿತದಲ್ಲಿ ಒಂದು ದೊಡ್ಡ ಬಿಡುಗಡೆಯನ್ನು ಕಾಣುತ್ತೀರಾ. Just surrender yourself. ನಿಮ್ಮನ್ನ ನೀವು ಒಪ್ಪಿಸಿಕೊಡ್ರಿ. Kneel down. ಮೊಣಕಾಲೂರ್ರಿ. Raise your hand ಕರಗಳನ್ನ up ಮೇಲೆ ಕೆತ್ತಿರಿ. towards heaven ಪರಲೋಕದೆಡೆಗೆ. and cry out to God. ದೇವರ ಬಳಿ ಗೋಳಾಡ್ರಿ. Hallelujah. Hallelujah. Hore baseki andalama kotolo bo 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 bo. Hore bo se kela mama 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 mama. Oh Daddy, thank you Jesus. ತಂದೆಯೇ ವಂದನೆಗಳು, ಯೇಸುವೇ ವಂದನೆಗಳು. Daddy, we pray for the families of our dear brothers and sisters in the state of Karnataka. ಕರ್ನಾಟಕದಲ್ಲಿರುವ ನಮ್ಮ ಸಹೋದರ ಸಹೋದರಿಯರಿಗಾಗಿ ತಂದೆಯೇ ನಿನ್ನ ಬಳಿ ಪ್ರಾರ್ಥಿಸುತ್ತೇವೆ. 31 districts in Karnataka. ಕರ್ನಾಟಕದಲ್ಲಿರುವ ಎಲ್ಲಾ ಜಿಲ್ಲೆಗಳು, 7 crore people. 7 ಕೋಟಿ ಜನರು. We don't know how many of them are going through family problems. ದೇವರೇ, ನಮಗೆ ಗೊತ್ತಿಲ್ಲ ಎಷ್ಟು ಜನರು ಕೌಟುಂಬಿಕ ಸಮಸ್ಯೆಯಲ್ಲಿ ಹಾದು ಹೋಗುತ್ತಿದ್ದಾರೋ. How many of them are crying. ಎಷ್ಟೋ ಜನರು ಅಳುತ್ತಿದ್ದಾರೋ. Daddy, restore their families. ತಂದೆ, ಅವರ ಕುಟುಂಬಗಳನ್ನು ಪುನರ್ಸ್ಥಾಪಿಸು. Forgive each other. ಪ್ರತಿಯೊಬ್ಬರನ್ನ ಅವರನ್ನ ಕ್ಷಮಿಸು. Let the spirit of pride and ego leave them in Jesus' name. ಹೆಮ್ಮೆಯ ಆತ್ಮ, ಸ್ವಾರ್ಥತೆಯ ಆತ್ಮ ಅದು ಬಿಟ್ಟು ಹೋಗಲಿ. They will humble. ಅವರು ತಮ್ಮನ್ನು ತಗ್ಗಿಸಿಕೊಳ್ಳಲಿ. If wife has done some mistake against husband, ಪತ್ನಿ ಪತಿಗೆ ವಿರೋಧವಾಗಿ ತಪ್ಪು ಮಾಡಿರುವುದಾದರೆ, by listening to the negativity or doubt or all the lies of devil, ಸೈತಾನನ ಸುಳ್ಳು ಸಂಶಯಾಸ್ಪದ ಸುದ್ದಿಗಳನ್ನು ಕೇಳಿಸಿಕೊಂಡು, Holy Spirit will touch. ಪವಿತ್ರಾತ್ಮನು ಮುಟ್ಟುತ್ತಾನೆ. Power of God will be manifested. ದೇವರ ಶಕ್ತಿಯಲ್ಲಿ ಇಳಿದು ಬರ್ತದೆ. Power of God is going to be manifested in a miraculous way. ದೇವರ ಶಕ್ತಿ ಅದ್ಭುತವಾಗಿ ಇಲ್ಲಿ ಕಾರ್ಯ ಮಾಡ್ತದೆ. She will ask forgiveness from husband. ಆಕೆಯು ಪತಿಯ ಬಳಿ ಕ್ಷಮಾಪಣೆಯನ್ನು ಕೇಳ್ತಾಳೆ. She will ask forgiveness from you. ಆಕೆ ನಿನ್ನ ಬಳಿ ಕ್ಷಮಾಪಣೆ ಕೇಳ್ತಾಳೆ. Repent of her sin. ಓ ಪಾಪದಿಂದ ಮಾನಸಾಂತರ ಪಡು. And that family will again start living together. ಆ ಕುಟುಂಬವು, ಆ ದಾಂಪತ್ಯ ಜೀವಿತವು ತಿರುಗಿ ಒಂದಾಗಿ ಜೀವಿಸಲು ಆರಂಭಿಸುತ್ತದೆ. Same thing if husband has left wife. ಇದೇ ರೀತಿಯಾಗಿ ಪತಿಯು ಪತ್ನಿಯನ್ನು ಬಿಟ್ಟು ಹೋಗಿರುವುದಾದರೆ, And he might be somewhere, ಪತಿ ಎಲ್ಲೋ ಜೀವಿಸುತ್ತಿರುವುದಾದರೆ, maybe in a wrong relationship. ತಪ್ಪಾದ ಕೆಟ್ಟ ಸಂಬಂಧದಲ್ಲಿ ಇರುವುದಾದರೆ, He might have believed the lies of devil. ಸೈತಾನನ ಸುಳ್ಳನ್ನು ನಂಬಿ, He might have given the room to the devil. ಸೈತಾನನಿಗೆ ಅವಕಾಶ ಮಾಡಿಕೊಟ್ಟು, But today Holy Spirit wants to touch. ಆದ್ರೆ ಇಂದು ಪವಿತ್ರಾತ್ಮನು ಮುಟ್ಟಲು ಬಯಸ್ತಾನೆ. If you are allowing Holy Spirit, right now Holy Spirit will touch you, my brother. ಸಹೋದರನೇ, ಈ ವೇಳೆಯಲ್ಲಿ ಅವಕಾಶ ಮಾಡಿಕೊಡುವುದಾದ್ರೆ ಪವಿತ್ರಾತ್ಮನು ಇದೇ ವೇಳೆಯಲ್ಲಿ ಮುಟ್ಟುತ್ತಾನೆ. You will be able to pride and ego to go. ಎಲ್ಲ ಹೆಮ್ಮೆ ಅಹಂಕಾರ ಹೋಗಲು You will be able to repent. ನೀನು ಮಾನಸಾಂತರ ಪಡುವುದಾದರೆ, You will be able to ask forgiveness from God and from your dear wife. ದೇವರಿಂದ ಹಾಗೂ ನಿನ್ನ ಪತ್ನಿಯಿಂದ ನಿನ್ನ ಕ್ಷಮಾಪಣೆ And ಕೇಳುವುದಾದರೆ, there will be restoration. ಓ ಈಗ ಪುನರ್ಸ್ಥಾಪನೆ ನಡೆಯುತ್ತದೆ. There will
will be reconciliation. ತಿರುಗಿ ಸಂಬಂಧವು ಕಟ್ಟಲ್ಪಡ್ತದೆ. And there will be a new beginning in your family life. ನಿನ್ನ ದಾಂಪತ್ಯ ಜೀವಿತದಲ್ಲಿ ಹೊಸ ಆರಂಭ I ಉಂಟಾಗುತ್ತದೆ. prophesy in Jesus' name. ಯೇಸುವಿನ ನಾಮದಲ್ಲಿ ನಾನು ಪ್ರವಾದಿಸುತ್ತೇನೆ. I prophesy in Jesus' name. ಯೇಸುವಿನ ನಾಮದಲ್ಲಿ ಪ್ರವಾದಿಸುತ್ತೇನೆ. As a mouthpiece of God. ದೇವರ ಬಾಯಿಯಾಗಿ, As an instrument of God. ದೇವರ As a ಸಾಧನವಾಗಿ, prophet of God. ದೇವರ ಪ್ರವಾದಿಯಾಗಿ, Daddy, restore the broken families. ತಂದೆಯೇ ಮುರಿಯಲ್ಪಟ್ಟ ಕುಟುಂಬಗಳು Bring ಕಟ್ಟಲ್ಪಡಲಿ. husband wife together. ಪತಿ ಪತ್ನಿ ಒಂದಾಗಲಿ. Bring children together. ಮಕ್ಕಳು ಒಂದಾಗಲಿ. Bring them. ಒಂದು ಮಾಡು. 7 crore people all in Karnataka. ಕರ್ನಾಟಕದಲ್ಲಿರುವ 7 ಕೋಟಿ ಜನರು, 31 districts in Karnataka. ಕರ್ನಾಟಕದಲ್ಲಿರುವ 31 ಜಿಲ್ಲೆಯ ಜನರು, Let the family revival flow in Jesus' name. ಕುಟುಂಬಗಳ ನಡುವೆ ಉಜ್ಜೀವನವು ಯೇಸುವಿನ ನಾಮದಲ್ಲಿ How you ಹರಿಯಲಿ. did a mighty miracle in my own family life. ದೇವರೇ, ನನ್ನ ದಾಂಪತ್ಯ ಜೀವಿತದಲ್ಲಿ ಅದ್ಭುತ ಮಾಡಿದ್ದೀಯಾ. I was almost hopeless. I gave up my hope. ದೇವರೇ, ನಾನು ನನ್ನ ನಿರೀಕ್ಷೆಯನ್ನು ಕಳೆದುಕೊಂಡಿದ್ದೆ. I thought my life finished. ನಾನು ಯೋಚಿಸಿದೆ, ನನ್ನ ಜೀವಿತವು ಮುಗಿದು ಹೋಯಿತು. I was almost to give up. ನಾನು ಬಿಟ್ಟು ಬಿಡುವ ಪರಿಸ್ಥಿತಿಗೆ ಹೋಗಿದ್ದೆ. That is the time God came in my life. ಆ ಸಂದರ್ಭದಲ್ಲಿ ದೇವರೇ, ನೀನು ಇಳಿದು ಬಂದೆ. And he did a great miracle in my own family life. ದೇವರೇ, ನನ್ನ ಸ್ವಂತ ಜೀವಿತದಲ್ಲಿ ದೊಡ್ಡ ಅದ್ಭುತ ಮಾಡಿದ್ದೀಯಾ. You may be in such situations. ಪ್ರಿಯರೇ, ಅಂತ ಸ್ಥಿತಿಯಲ್ಲಿ ನೀವಿರುವುದಾದರೆ, You may be thinking almost to give up. ಓ ಬಿಟ್ಟು ಬಿಡುತ್ತೇನೆ ಎಂಬ ಪರಿಸ್ಥಿತಿ Enough. ಇರುವುದಾದರೆ, ಸಾಕಾಯ್ತು, Tired. ನಾನು ಬೇಸತ್ತು ಹೋಗಿದ್ದೇನೆ. Every time going to court. ಪ್ರತಿ ಬಾರಿ ಕೋರ್ಟಿಗೆ ಹೋಗುತ್ತಾ, Legal issues for divorce and husband wife, they all going to court. You may be thinking, I'm done, I'm tired, but God will come in a miraculous way and change your family life in a supernatural way. ವಿವಾಹ ವಿಚ್ಛೇದನ ನಿಮಿತ್ತ ಕಾನೂನಿನ ಪರಿಸ್ಥಿತಿಯನ್ನು ಎದುರಿಸಲಾರದೆ ನಾನು ಬಳಲಿ ಹೋಗಿದ್ದೇನೆ ಎಂಬುದಾಗಿ ಹೇಳುತ್ತಾ ಕುಳಿತಿರುವುದಾದರೆ, ದೇವರು ಇಳಿದು ಬಂದು ನಿನ್ನ ಜೀವಿತದಲ್ಲಿ ಅದ್ಭುತ ಮಾಡ್ತಾನೆ. Many of you may be going to court cases. ನಿಮ್ಮಲ್ಲಿ ಅನೇಕರು ಕೋರ್ಟ್ ಕೇಸ್ಗಳಲ್ಲಿ ಹಾದು ಹೋಗುತ್ತಿರಬಹುದು. But inside you are crying. ಆದರೆ ಒಳಗಡೆ ನೀವು ಅಳುತ್ತಾ ಇದ್ದೀರಿ. To such brothers and sisters, God is gonna bring a deliverance, a breakthrough in your marriage, in your family. ಅಂತ ಸಹೋದರ ಸಹೋದರಿ, ನಿಮ್ಮ ಕೌಟುಂಬಿಕ ಜೀವಿತದಲ್ಲಿ ದೇವರೊಂದು ಬಿಡುಗಡೆಯನ್ನ ಅದ್ಭುತವನ್ನ ಮಾಡಲಿದ್ದಾನೆ. Spirit of adultery, ವ್ಯಭಿಚಾರದ ಆತ್ಮ, spirit of divorce, ವಿವಾಹ ವಿಚ್ಛೇದನದ ಆತ್ಮ, spirit of lust, ಆ ಒಂದು ಶರೀರದ ಆಸೆ ಆತ್ಮ, we paralyze it in Jesus' name. ಯೇಸುವಿನ ನಾಮದಲ್ಲಿ ನೀನು ಪ್ಯಾರಲೈಸ್ ಆಗು. Depart from you. ನಿಮ್ಮನ್ನು ಬಿಟ್ಟು ಹೋಗಲಿ, Depart. ಬಿಟ್ಟು ಹೋಗಲಿ. Leave such spirits. We make them powerless in the mighty name of Jesus Christ of Nazareth. ಇಂಥ ದುರಾತ್ಮಗಳನ್ನ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಬಲಹೀನವಾಗಿ ಮಾಡುತ್ತೇವೆ. Because you have the resurrected power of Holy Spirit inside of you. ನಿಮ್ಮೊಳಗೆ ಪುನರುತ್ಥಾನ ಶಕ್ತಿಯ ಪವಿತ್ರಾತ್ಮನ ಬಲವೂ ಇದೆ. And that power ಆ ಶಕ್ತಿ is powerful than any other power of this world. ಈ ಲೋಕದ ಎಲ್ಲಾ ಶಕ್ತಿಗಳಿಗಿಂತಲೂ ಶಕ್ತವಾದದ್ದು. Daddy, restore the families. ತಂದೆಯೇ, ಕುಟುಂಬಗಳನ್ನು ಪುನರ್ಸ್ಥಾಪಿಸು, Bless the families. ಕುಟುಂಬಗಳನ್ನು ಆಶೀರ್ವದಿಸು. We want to hear incredible testimonies through this message, Lord. ಈ ಸಂದೇಶದ ಮೂಲಕ ದೇವರೇ, ನಾವು ಅನೇಕ ಸಾಕ್ಷಿಗಳನ್ನು ಕೇಳಿಸಿಕೊಳ್ಳಬೇಕು. And they will be able to share with other thousands and millions. ಸಾವಿರಾರು ಲಕ್ಷಾಂತರ ಜನರ ಮುಂದೆ ಅವರ ಸಾಕ್ಷಿಯನ್ನು ಹಂಚಿಕೊಳ್ಳಬೇಕು. Bless all the families in Karnataka. ಕರ್ನಾಟಕದಲ್ಲಿರುವ ಎಲ್ಲ ಕುಟುಂಬಗಳನ್ನು Bless all ಆಶೀರ್ವದಿಸು. my brothers and sisters, Lord. ಎಲ್ಲ ಸಹೋದರ ಸಹೋದರಿಯರನ್ನು Let them ಆಶೀರ್ವದಿಸು. encounter you ದೇವರೇ, ಅವರನ್ನು ನೀನು ಸಂಧಿಸು, face to face, ಮುಖಾಮುಖಿಯಾಗಿ. and their family will be restored. ಕುಟುಂಬಗಳು ಪುನಃಸ್ಥಾಪನೆಗೊಳ್ಳಲಿ. Marriage will be restored. ದಾಂಪತ್ಯ ಸಂಬಂಧವು Children will ಪುನಃಸ್ಥಾಪನೆಗೊಳ್ಳಲಿ. come back. ಮಕ್ಕಳು ಹಿಂತಿರುಗಿ ಬರಲಿ. And their sorrows will turn into great joy. ಓ, ಇವರ ದುಃಖವು ದೊಡ್ಡ ಆನಂದವಾಗಿ ಮಾರ್ಪಡಲಿ. And as a family, ಕುಟುಂಬವಾಗಿ again they will connect with you. ತಿರುಗಿ ಅವರು ನಿನ್ನೊಂದಿಗೆ ಸಂಬಂಧ ಕಟ್ಟಿಕೊಳ್ಳಲಿ. Their joy will be back.
ಅವರ ಆನಂದ ತಿರುಗಿ ಅವರನ್ನು Their ತುಂಬಿಕೊಳ್ಳಲಿ. peace will be back. ಸಮಾಧಾನ ಅವರ Their ಒಳಗೆ ಇಳಿದು happiness will ಬರಲಿ. be back. ಅವರ ಸಂತೋಷ ಅವರು ಹೊಂದಿಕೊಳ್ಳಲಿ. And they will be leaping with joy. ಓ ಸಂತೋಷದಿಂದ ತುಂಬಲ್ಪಟ್ಟವರಾಗಿ ಜೀವಿಸಲಿ. And with that happiness, ದೇವರೇ ಆ ಒಂದು ಆನಂದ, they will go to church. ಆ ಆನಂದದಿಂದ ಸಭೆಗೆ ಹೋಗಲಿ. They will share the testimony. ಸಾಕ್ಷಿನ ಹಂಚಿಕೊಳ್ಳಲಿ. And that testimony will travel to many, many, many. ಆ ಸಾಕ್ಷಿ ಅನೇಕರನ್ನು ತಲುಪಲಿ. And it will also build your kingdom, Lord. ಇದು ನಿನ್ನ ರಾಜ್ಯವನ್ನು ಸಹ ಕಟ್ಟಲಿ. Families are very important. ದೇವರೇ ಕುಟುಂಬವು ಬಹಳ ಮುಖ್ಯ. You are a God of all the families. ಎಲ್ಲ ಕುಟುಂಬಗಳಿಗೆ ನೀನೇ ದೇವರಾಗಿದ್ದಿ. Bless all the families. ಎಲ್ಲ ಕುಟುಂಬಗಳನ್ನು ಆಶೀರ್ವದಿಸು. I prophesy in Jesus' name. ಯೇಸುವಿನ ನಾಮದಲ್ಲಿ ನಾನು ಪ್ರವಾದಿಸುತ್ತೇನೆ. Miracle in your family. ಕುಟುಂಬಗಳಲ್ಲಿ ಅದ್ಭುತ ನಡೆಯಲಿ. Maybe 5 years, 10 years, 15 years, 20 years of broken family gonna be restored. 5, 10, 15, 20 ವರ್ಷಗಳಿಂದ ಕುಟುಂಬವು ಮುರಿಯಲ್ಪಟ್ಟಿರುವುದಾದರೆ ಪುನರ್ಸ್ಥಾಪನೆಗೊಳ್ಳಲಿ. We thank you, Holy Spirit. ವಂದನೆಗಳು ಪವಿತ್ರಾತ್ಮನೇ. I give you all the glory and honor. ಎಲ್ಲ ಘನಮಾನ ಮಹಿಮೆ ನಿನಗೆ ಸಲ್ಲಿಸುತ್ತೇನೆ. In Jesus' name I pray. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ. Amen. ಆಮೆನ್. ಆಮೆನ್. Thank you for watching this message. ಈ ಸಂದೇಶವನ್ನು ಕೇಳಿಸಿಕೊಂಡದಕ್ಕಾಗಿ ವಂದನೆಗಳು. If you need any prayer, and please call us, the number given on the screen. ಟಿವಿಯ ಪರದೆ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ನೀವು ಕರೆ ಮಾಡುವುದಾದರೆ ನಿಮ್ಮ ಪ್ರಾರ್ಥನಾ ಮನವಿಗಳಿಗಾಗಿ ನಾವು ಪ್ರಾರ್ಥಿಸ್ತೇವೆ. And watch our program on same day, same time. ಇದೇ ದಿನ ಇದೇ ಸಮಯಕ್ಕೆ ಪ್ರತಿ ವಾರ ಪ್ರಸಾರವಾಗುವ ನಮ್ಮ ಕಾರ್ಯಕ್ರಮವನ್ನು ವೀಕ್ಷಿಸಿರಿ. And you can also share with others. ಇತರರಿಗೂ ನಮ್ಮ ಕಾರ್ಯಕ್ರಮವನ್ನು ಪರಿಚಯಿಸಿರಿ. So it will bring great blessing and harvest to many, many, many. ಇದು ಅನೇಕರ ಜೀವಿತದಲ್ಲಿ ದೊಡ್ಡ ಆಶೀರ್ವಾದ, ಒಂದು ದೊಡ್ಡ ಸುಗ್ಗಿಯನ್ನು ತರುತ್ತದೆ. Thank you for watching. May the good Lord bless you in abundance. ನಮ್ಮನ್ನು ವೀಕ್ಷಿಸಿದ್ದಕ್ಕಾಗಿ ವಂದನೆ. ನಮ್ಮ ಒಳ್ಳೆಯ ದೇವರು ಸಮೃದ್ಧಿಕರವಾಗಿ ನಿಮ್ಮನ್ನು ಆಶೀರ್ವದಿಸಲಿ. Amen. God bless you. ಆಮೆನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.